ಕವಿಯವರು ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಈ ಕ್ಷಣದಲ್ಲಿ ನಮ್ಮ ಜೊತೆ ಇದ್ದಾರೆ. ಸುಶಾಂತ್ ಕೋಟ್ಯನ್ರವರು ಒಬ್ಬ ಯುವ ಸಾಹಿತಿ. ಕಾದಂಬರಿಗಳನ್ನು ಲೀಲಾಜಾಲವಾಗಿ ಬಹಳ ಅಚ್ಚುಕಟ್ಟಾಗಿ ಬರೆದು ಓದುಗರ ನಿರೀಕ್ಷೆಯಲ್ಲಿ ಕುತೂಹಲವನ್ನು ಕೆರಳಿಸುವವರು ಸುಶಾಂತ್ ಕೋಟ್ಯನ್ರವರು ಇದೀಗ ತಮ್ಮ ಕವನವನ್ನು ಈ ಸಂದರ್ಭದಲ್ಲಿ ವಾಚಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಬನ್ನಿ ಸರ್. ಸಂಘಟಕರು ಕವಿಯವರನ್ನ ಶಾಲನ್ನು ಹೊದಿಸಿ ಗೌರವಿಸಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ. ನಾನು ಬರುವಾಗಲೇ 10 ಗಂಟೆ ದಾಟಿತ್ತು. ಗೊತ್ತಾಗ್ಲಿಲ್ಲ 2 ಹಾಲ್ ಉಂಟು ಅಂತ ಹೇಳಿ. ಹಾಗಾಗಿ ನನ್ನ ಕವನವನ್ನು ಇಲ್ಲಿ ವಾಚನ ಮಾಡ್ತಾ ಇದ್ದೇನೆ. ನನ್ನ ಕವನದ ಶೀರ್ಷಿಕೆ ರಾಧೆ ಮತ್ತು ಕೊಳಲು. ಇದು ರಾಧೆ ಕೊಳಲು, ಕೃಷ್ಣನ ಬಳಿ ಇರುವ ಕೊಳಲಲ್ಲಿ ತನ್ನ ಅಳಲನ್ನು ತೋಡಿಕೊಳ್ಳುವ ಒಂದು ಕವನದ ಶೀರ್ಷಿಕೆ ರಾಧೆ ಮತ್ತು ಕೊಳಲು. ಸದಾ ಕಾಡುವುದೋ ಚಿಂತೆ, ನೀ ಹತ್ತಿರವಿದ್ದಾಗಲೂ ಇಲ್ಲ ನಿಶ್ಚಿಂತೆ. ಸದಾ ಕಾಡುವುದೋ ಚಿಂತೆ, ನೀ ಹತ್ತಿರವಿದ್ದಾಗಲೂ ಇಲ್ಲ ನಿಶ್ಚಿಂತೆ. ದೂರ ಸರಿದು ನೀ ಕಾಣದಿರಲು ಮಬ್ಬು ಕವಿದಂತೆ, ಕೃಷ್ಣ ಮನದಿ ಕತ್ತಲಾದಂತೆ. ದೂರ ಸರಿದು ನೀ ಕಾಣದಿರಲು ಮಬ್ಬು ಕವಿದಂತೆ, ಕೃಷ್ಣ ಮನದಿ ಕತ್ತಲಾದಂತೆ. ಸದಾ ಜೊತೆಯಲಿಹುದು ಕೊಳಲು ಕೃಷ್ಣನೊಡನೆಯೇ, ಎಂಥ ಪುಣ್ಯವದರದಿಹುದು ಏನು ಸಾಧನೆ. ಸದಾ ಜೊತೆಯಲಿಹುದು ಕೊಳಲು ಕೃಷ್ಣನೊಡನೆಯೇ, ಎಂಥ ಪುಣ್ಯವದರದಿಹುದು ಏನು ಸಾಧನೆ. ಕೇಳಬೇಕು ಅದರ ಮರ್ಮ ರಾಧೆಗೆ ಯೋಚನೆ, ಕೇಳಬೇಕು ಅದರ ಮರ್ಮ ರಾಧೆಗೆ ಯೋಚನೆ. ಅರಿತನವಳ ಒಡಲ ನಿನಿಯ ನಕ್ಕು ಸುಮ್ಮನೆ, ಅರಿತನವಳ ಒಡಲಿ ನಿನಿಯ ನಕ್ಕು ಸುಮ್ಮನೆ. ಮುರಳಿ ಅದನ್ನು ಪಕ್ಕಕ್ಕಿಟ್ಟು ನಿದ್ರೆ ನಟಿಪನೆ, ಮುರಳಿ ಅದನ್ನು ಪಕ್ಕಕ್ಕಿಟ್ಟು ನಿದ್ರೆ ನಟಿಪನೆ. ಜಗದೊಡೆಯನವನು ಮೆಲ್ಲ ಮುಗುಳು ನಗೆವನೆ, ಜಗದೊಡೆಯನವನು ಮೆಲ್ಲ ಮುಗುಳು ನಗುವನೆ. ಬಳಿಗೆ ಸರಿದು ಕೊಳಲ ಕರೆದು ರಾಧೆ ಕೇಳ್ದಳಿಂತೆಯೇ, ಸದಾ ಹರಿಯ ಕರದಳಿರಲು ನೀ ಮಾಡಿದ ಮೋಡಿಯದೆಂತದೆ. ಬಳಿಗೆ ಸರಿದು ಕೊಳಲ ಕರೆದು ರಾಧೆ ಕೇಳ್ದಳಿಂತೆಯೇ, ಸದಾ ಹರಿಯ ಕರದೊಳಿರಲು ನೀ ಮಾಡಿದ ಮೋಡಿಯದೆಂತದೆ. ಪ್ರಶ್ನೆ ಕೇಳಿ ಬಿದಿರ ಕೋಲು ರಾಧೆ ಗುತ್ತರಿಪುದಿಂತೆಯೇ, ಪ್ರಶ್ನೆ ಕೇಳಿ ಬಿದಿರ ಕೋಲು ರಾಧೆ ಗುತ್ತರಿಪುದಿಂತೆಯೇ. ನೋಡು ನನ್ನೊಳಗೊಮ್ಮೆ ನೀನು ಟೊಳ್ಳು ನನ್ನೊಳಗಿಲ್ಲ ನಾನು, ನೋಡು ನನ್ನೊಳಗೊಮ್ಮೆ ನೀನು ಟೊಳ್ಳು ನನ್ನೊಳಗಿಲ್ಲ ನಾನು. ನಿನ್ನೊಳಗನ್ನ ಬರಿದಾಗಿಸು ನೀನು ನೆಲೆಸುವನವನು ನಿನ್ನೊಡಲಲ್ಲಿ ತಾನು, ನಿನ್ನೊಳಗನ್ನ ಬರಿದಾಗಿಸು ನೀನು ನೆಲೆಸುವವನವನು ನಿನ್ನೊಡಲಲ್ಲಿ ತಾನು. ಸದಾ ರಾಗವನು ಹರಿಸುತ್ತಲಿ ವೇಣು ಇಲ್ಲವಾಗುವುದಾಗ ನನ್ನೊಳಗಿನ ನಾನು, ಸದಾ ರಾಗವನು ಹರಿಸುತ್ತಲಿ ವೇಣು ಇಲ್ಲವಾಗುವುದಾಗ ನನ್ನೊಳಗಿನ ನಾನು. ಅವಕಾಶಕ್ಕಾಗಿ ಧನ್ಯವಾದಗಳು.